ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಆಲ್ರೆಡಿ ವೆಡ್ಡಿಂಗ್ ಡೈರಿ ಪಾರ್ಟ್ 1 ನೋಡಿದ್ದೀರಾ. ಅಕಾರ್ಡಿಂಗ್ಲಿ ವ್ಯೂಸ್ ಜಾಸ್ತಿನೇ ಬಂದಿದೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್. ಆ್ಯಂಡ್ ಇದು ಪಾರ್ಟ್ 2 ರಿಸೆಪ್ಷನ್ಗೆ ಹೋಗಿದ್ವಿ ನಾವೆಲ್ಲರೂ, ಫ್ರೆಂಡ್ಸ್ ಎಲ್ಲರೂ. ಸೊ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ರಿಸೆಪ್ಷನ್ಗೆ ಹೋದ್ವಿ. ಎಲ್ಲ ಕ್ಲಿಪ್ಪಿಂಗ್ಸ್ನು ನಾನು ಆ್ಯಡ್ ಮಾಡಿದ್ದೀನಿ, ಅದನ್ನೆಲ್ಲನೂ ನೋಡ್ಕೊಂಬನ್ನಿ. ನಿಮ್ಗೆ ಏನು ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿದ್ರು. ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡೋಕ್ಕೆ ಹೋಗಿಲ್ಲ, ಬಿಕಾಸ್ ಸ್ವಲ್ಪ ಕ್ಲಮ್ಸ್ ಇರುತ್ತೆ ಅಂತ ಹೇಳಿಬಿಟ್ಟು ಮ್ಯೂಸಿಕ್ ಹಾಕಿ ಬಿಟ್ಬಿಟ್ಟಿದ್ದೀನಿ. ಸೊ ವಿಡಿಯೋ ಪೂರ್ತಿ ನೋಡಿ ಹೆಂಗಿತ್ತು ಅಂತ ಹೇಳಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಗೋ ಡು ಸಬ್ಸ್ಕ್ರೈಬ್ ಟು ಮೈ ಯೂಟ್ಯೂಬ್ ಚಾನಲ್ ಆ್ಯಂಡ್ ಸಪೋರ್ಟ್ ಮೀ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಸೊ 6:30ಗೆ ಹೋಗಿದ್ವಿ. ಸೊ ಇನ್ನೂ ಬ್ರೈಡ್ ಆ್ಯಂಡ್ ಗ್ರೂಮ್ ಎಂಟ್ರಿ ಆಗಿರಲಿಲ್ಲ. ಅಲ್ಲಿ ನಾವು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು, ವೀಡಿಯೋಸ್ ಮಾಡಿಕೊಂಡು, ಫೋಟೋಸ್ ತಕ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಸೊ ಆಲ್ಮೋಸ್ಟ್ ಇಟ್ ವಾಸ್ 7:45 or 8 o'clock ನಮ್ಮ ಬ್ರೈಡ್ ಆ್ಯಂಡ್ ಗ್ರೂಮ್ಸ್ದು ಎಂಟ್ರಿ ಆಗೋಷ್ಟೊದಕ್ಕೆ. ಸೊ ಮುಂದೆ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಬೇಗ ಹೋಗಿದ್ದಕ್ಕೆ ನಾನು ಅದನ್ನು ಕೂಡ ಕ್ಯಾಪ್ಚರ್ ಮಾಡೋದಕ್ಕಾಯಿತು. ಸೊ ಎಂಜಾಯ್ ದ ವಿಡಿಯೋ. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಎಂಜಾಯ್ ಮಾಡ್ಕೊತ ವೀಡಿಯೋಸ್ ಎಲ್ಲ ನೋಡಿ, ಅದಾದಮೇಲೆ ನಾವು ಫೋಟೋ ಸೆಕ್ಷನ್ಗೆ ಸ್ಟೇಜ್ ಮೇಲೆ ಹೋಗ್ತಾ ಇದ್ವಿ. ಸೊ ಅದ್ರ ಮಧ್ಯೆ ಆಗಿರೋ ಫನ್ ಕ್ಲಿಪ್ಸ್ನ ಕೂಡ ನಾನು ಆ್ಯಡ್ ಮಾಡಿದ್ದೀನಿ, ಮುಂದೆ ನೋಡಿ. ಎಲ್ಲಿದ್ದೀರಾ ನೀವು? ನೋಡಿ ಅಲ್ಲಿ ಮದುವೆ ನಡೀತಾ ಇದೆ. ಇಲ್ಲಿ ಇವ್ರ ಮೇಕಪ್ ಮೇಘನ
ಸೊ ಫೋಟೋ ಸೆಷನ್ ಎಲ್ಲ ಮುಗಿಸಿದ್ಮೇಲೆ ನಾವೆಲ್ಲರೂ ಫ್ರೆಂಡ್ಸ್ ಒಂದೇ ಸರಿ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮಾಡಿಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಕ್ಲಿಪ್ಪಿಂಗ್ಸ್ ತೊಗೊಂಡು ಫೋಟೋಸ್ ತೊಗೊಂಡು ರೀಲ್ಸ್ ಮಾಡಿಕೊಂಡು ಅದಾದಮೇಲೆ ನಾವು ಮನೆಗೆ ಹೊರಟ್ವಿ. ಇಲ್ವೇ ಈ ಕೇಸು ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಇಲ್ಲ ಈ ಅರ್ಥ ಆಗ್ತಿಲ್ಲ ಅವರಿಗೆ ಏನು. ಕನಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಹೆಣ್ಮಗು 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 ಹೇತುನ ಕಂಠೆ ಕಂಠೆ ಬದ್ನಾಮಿ ಬದ್ನಾಮಿ ಶುಭಗೆ ಶುಭಗೆ ಮಮ ಜೀವ ನವಜೀವ ಶರದಃ ಶರದಃ ಶತಂ ಶಕಂ. ಮೊದಲವಾಗಿ ಇದು ಶ್ಲೋಕ ಸುಂದರ ಕಲ್ಯಾಣ ಮುದ್ದು ಜೋಡಿ ಕಲ್ಯಾಣ ಊರೆಲ್ಲ ಸೇರಿ ಮಾಡೋ ಹಬ್ಬ ಕಲ್ಯಾಣ ಕಲ್ಯಾಣ ನಿನ್ನ ನೀನನ್ ನೋಡಿದಾಗ ಹೊಸಗಾನ ಡುಮ್ ಟಕ ಡುಮ್ ಟಕ ಡುಮ್ ಟಕ ಡುಮ್ ಟಕ